ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ಜನರಿಗೆ ಒಂದು ದಾರಿದೀಪ ಆಗಿದ್ರು ಅವ್ರು ನಮ್ಮ ಕರ್ನಾಟಕದಾಗ. ಸಾಕಷ್ಟು ನಟರದಾರ್ರಿ, ಆದ್ರೂ ಸಹಿತ ಇವರಾಗಿ ಯಾರೂ ಮಾಡಿಲ್ಲ. ಈಗ ನೀವು ಭಾಳ ಜನ ತೀರ್ಕೊಂಡಾಗ ಈ ರೀತಿ ಸನ್ನಿವೇಶ ನಡೆದಿಲ್ಲ ಎಲ್ಲಿಯೂ. ಬಹುಶಃ ನೀವು ಕಂಡಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಇವ್ರು ತೀರ್ಕೊಂಡು ಎಷ್ಟು 3-4ನೇ ದಿನಲ್ಲ ಇವತ್ತು ಕರ್ನಾಟಕ ಆಚರಣೆಯನ್ನು ಮಾಡಲಿಲ್ಲ ಅಂದ್ರೆ ಅವ್ರ ಮೇಲೆ ಎಷ್ಟು ಜನ ಕರ್ನಾಟಕದವ್ರು ಅಭಿಮಾನಿದಾರೆ ನೋಡ್ರಿ. ಒಂದು ವಿಶೇಷ. ಆಮೇಲೆ 1800 ಜನ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡ್ತಾಯಿದ್ರು. ಅದ್ರ ಜವಾಬ್ದಾರಿನೂ ಇವತ್ತು ಯಾರೋ ತೊಗೊಂಡ್ರೆ ಕಾಣಿಸ್ತದೆ. ಬಹುಶಃ ತಮಿಳ್ನಾಡಿನವರಲ್ಲ ಒಬ್ಬರು ನಟರು ತೊಗೊಂಡ್ರು. ಅದೇ ರೀತಿಯಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಇನ್ನೂ ಇರಬೇಕಾಗಿತ್ತು. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತಕ್ಕೆ ಸಹಿತ ತುಂಬಲಾರ್ದಂಥ ನಷ್ಟ ಆಗಿದೆ. ಅದಕ್ಕೆ ಅವರ ನೆನಪಿಗಾಗಿ ಒಂದು ಅವರ ಹಾಡನ್ನು ಐದು ಕಲಾರ್ಕೊಪ್ಪ ಅವರು ಹಾಡಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ. ಸಾಕು ಕಲೆಯವಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಭೇದ ತೋರದು. ಎಲ್ಲರಿಗೂ ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ನಿನಗೂ ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ ಹಂಚಿದ ಕಾಯೋ ನಿನ್ನನ್ನು ಪಡೆದ ನಾನು ನೀತ ಬಾಡು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ರಾಜರಂಗೆ ನೀನು ಬಂದೆ ಒಮ್ಮೆ ಬರುವುದು ನಮಗೆ ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ ಆಗಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯವಾಗದು ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಐದು ಕಲಾರ್ಕಪ್ಪ ಅವರಿಗೆ ಧನ್ಯವಾದಗಳು. ಈಗ ಎಲ್ಲರೂ ಎದ್ದು ನಿಂತು 1 ನಿಮಿಷ ಮೌನ ಆಚರಣೆಯನ್ನು ಮಾಡಬೇಕು.